ನಮಸ್ಕಾರ, ಇದು ಕೆಸಿಎನ್ ಕನ್ನಡ ನ್ಯೂಸ್. ಈಗ ಹೆಡ್ಲೈನ್ಸ್. ಬಿಜೆಪಿ ಕರೆ ನೀಡಿದ ಹರತಾಳ ರಾಜ್ಯದಲ್ಲಿ ಆಂಶಿಕ. ಜಿಲ್ಲೆಯಲ್ಲಿ ಪೂರ್ಣ. ಕಾಸರಗೋಡು ನಗರದಲ್ಲಿ ಖಾಸಗಿ ಸರ್ಕಾರಿ ಬಸ್ಸುಗಳಿಲ್ಲದೆ ಪಾಡುಪಟ್ಟ ಪ್ರಯಾಣಿಕರು. ಅಂಗಡಿ ಮುಂಗಟ್ಟುಗಳ ಮುಚ್ಚುಗಡೆ. ಕಾರು ಸ್ಕೂಟರ್ಗಳು ಎಂದಿನಂತೆ ಸಂಚಾರ. 16ರಂದು ನಡೆಯುವ ಹಿಂದೂ ಸಮಾಜೋತ್ಸವಕ್ಕೆ ಜಿಲ್ಲೆಯಲ್ಲಿ ಭರದ ಸಿದ್ಧತೆ. ಮನೆ ಮನೆಗಳಿಗೆ ತೆರಳಿ ಕಾರ್ಯಕರ್ತರಿಂದ ಆಮಂತ್ರಣ. ಅನುಮತಿ ನಿರಾಕರಣೆಗೆ ಹುನ್ನಾರ. ಮುಸ್ಲಿಂ ಲೀಗ್ ಸಿಪಿಎಂನಿಂದ ಅಪಪ್ರಚಾರ. ಬಿಜೆಪಿ ಜಿಲ್ಲಾಧ್ಯಕ್ಷ ಕೆಸಿ ಕಾಂತ್ ಆರೋಪ. ಪರ್ಕಾಡಿಯ ಕೃಷಿ ವಿಜ್ಞಾನ ಕೇಂದ್ರದಿಂದ ಸಾವಯವ ಕೃಷಿ ಬೆಳೆಗೆ ಪ್ರೋತ್ಸಾಹ. ಭಾಷಾ ಅಲ್ಪಸಂಖ್ಯಾತ ಪ್ರದೇಶವಾದ ಮಂಜೇಶ್ವರದಲ್ಲಿ ರೈತರಿಗೆ ಸಕಲ ನೆರವು ಒದಗಿಸುತ್ತಿರುವ ಕೃಷಿ ವಿಜ್ಞಾನ ಕೇಂದ್ರ. ಮಂಜೇಶ್ವರ ಗೋವಿಂದಪೈ ರಸ್ತೆಯಿಂದ ಕೆದಂಬಾಡಿ ಸಂಪರ್ಕಿಸುವ ರಸ್ತೆ ತನಕ ಅವ್ಯವಸ್ಥೆ. ವಾಹನ ಚಾಲಕರ ನಾಗರಿಕರ ಆಕ್ರೋಶ. 5 ವರ್ಷ ಗ್ಯಾರಂಟಿಯ ಈ ರಸ್ತೆಗೆ ಮರು ಡಾಮರೀಕರಣ. ಅಧಿಕಾರಿಗಳ ಭರವಸೆ. ವರ್ತಕರ ಸಂಘದ ಕಾಸರಗೋಡು ಜಿಲ್ಲಾ ಕೌನ್ಸಿಲ್ ಸಭೆ. ಜಿಲ್ಲಾ ವ್ಯಾಪಾರಿ ವ್ಯವಸಾಯ ಏಕೋಪನ ಸಮಿತಿ ಪದಾಧಿಕಾರಿಗಳ ಮಧ್ಯೆ ಉಂಟಾಗಿರುವ ವಿವಾದ ಸಮಸ್ಯೆ ಪರಿಹರಿಸಲು ಕ್ರಮ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭರವಸೆ. ಮಂಗಲ್ಪಾಡಿ ಪಂಚಾಯತಿನ ಚೆರುಗೋಳಿ ರಸ್ತೆ ದುರವಸ್ಥೆ. ಕಾಮಗಾರಿ ನಡೆಸುವುದಕ್ಕೆ ಸ್ಥಳೀಯರ ಅಡ್ಡಿ. ಕಳಪೆ ಕಾಮಗಾರಿಗೆ ಸಿದ್ಧತೆ ಎಂದು ಆರೋಪ. ಹೋರಾಟದ ಮುನ್ನೆಚ್ಚರಿಕೆ. ಈಗ ವಾರ್ತೆಗಳ ವಿವರ. ತಿರುವನಂತಪುರದ ಸೆಕ್ರೆಟರಿಯೇಟ್ ಮುಂದೆ ಶಬರಿಮಲೆ ಆಚಾರ ಅನುಷ್ಠಾನಗಳನ್ನು ಸಂರಕ್ಷಿಸಬೇಕು, ನಿಷೇಧಾಜ್ಞೆ ಹಿಂತೆಗೆಯಬೇಕೆಂದು ಆಗ್ರಹಿಸಿ ಬಿಜೆಪಿ ನಡೆಸುತ್ತಿರುವ ಉಪವಾಸ ಸತ್ಯಾಗ್ರಹ. ಪರಿಸರದಲ್ಲಿ ಅಯ್ಯಪ್ಪ ವೃತ್ತಧಾರಿ ಪೆಟ್ರೋಲ್ ಸುರಿದು ಆತ್ಮಹತ್ಯೆಗೈದ ಘಟನೆಯನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕೆಂದು ಆಗ್ರಹಿಸಿ ಶುಕ್ರವಾರ ನಡೆದ ಹರತಾಳ ಪೂರ್ಣವಾಗಿತ್ತು. ಬಿಜೆಪಿ ಕರೆ ನೀಡಿದ ಹರತಾಳಕ್ಕೆ ಖಾಸಗಿ ಬಸ್, ಸರ್ಕಾರಿ ಬಸ್ಸು, ಘನ ವಾಹನಗಳು ಸಂಚಾರ ನಡೆಸಲಿಲ್ಲ. ರಾಜ್ಯಾದ್ಯಂತ ಶುಕ್ರವಾರ ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6ರ ತನಕ ಹರತಾಳ ನಡೆಯಿತು. ಖಾಸಗಿ ಬಸ್ಸುಗಳು ಹಾಗೂ ಸರ್ಕಾರಿ ಬಸ್ಸುಗಳು ಸಂಚಾರ ನಡೆಸದ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಪಾಡುಪಡುವಂತಾಯಿತು. ಖಾಸಗಿ ವಾಹನಗಳಾದ ಕಾರು, ಸ್ಕೂಟರ್ ಇತ್ಯಾದಿಗಳು ಯಾವುದೇ ತಡೆಯಿಲ್ಲದೆ ಸಂಚರಿಸಿದವು. ಅಂಗಡಿ ಹೋಟೆಲ್ಗಳು ಮುಚ್ಚಿಕೊಂಡಿದ್ದವು. ಮಧ್ಯಾಹ್ನ ತನಕ ಖಾಸಗಿ ವಾಹನಗಳು ಸಂಚಾರ ನಡೆಸಿದುವಾದರೂ ಮಧ್ಯಾಹ್ನ ನಂತರ ವಿರಳವಾಗಿತ್ತು. ಬಸ್ ನಿಲ್ದಾಣಗಳು ಜನರಿಲ್ಲದೆ ಬಿಕೋ ಎನ್ನುತ್ತಿದ್ದವು. ವಾಹನಗಳಿಗೆ ತಡೆಯೊಡ್ಡುವುದಾಗಲಿ ಮೆರವಣಿಗೆಯಾಗಲಿ ನಡೆಯಲಿಲ್ಲ. ಜಿಲ್ಲೆಯ ಮಂಜೇಶ್ವರ, ಉಪ್ಪಳ ಎಂಬೆಡೆಗಳಲ್ಲಿ ಹರತಾಳ ಹೆಚ್ಚೇನು ಪರಿಣಾಮ ಬೀರಿಲ್ಲ. ಗುರುವಾರ ಮುಂಜಾನೆ ಬಿಜೆಪಿ ಹಿರಿಯ ನೇತಾರ ಸಿ ಕೆ ಪದ್ಮನಾಭನ್ ನಡೆಸುತ್ತಿರುವ ಉಪವಾಸ ಸತ್ಯಾಗ್ರಹ ವೇದಿಕೆಯ ಮುಂಭಾಗದಲ್ಲಿ ಅಯ್ಯಪ್ಪ ಭಕ್ತ ಹಾಗೂ ಆಟೋ ಚಾಲಕ ವೇಣುಗೋಪಾಲನ್ ನಾಯರ್ ಪೆಟ್ರೋಲ್ ಮೈಮೇಲೆ ಸುರಿದು ಬೆಂಕಿ ಹಚ್ಚಿ ವೇದಿಕೆಯತ್ತ ಬೆಂಕಿಯ ಉಂಡೆಯಂತೆ ಓಡತೊಡಗಿದ ವೇಳೆ ಬಿಜೆಪಿ ಕಾರ್ಯಕರ್ತರು ಮತ್ತು ಪೊಲೀಸರು ತಡೆದು ಬೆಂಕಿ ನಂದಿಸಿ ಈತನನ್ನು ಆಸ್ಪತ್ರೆಗೆ ದಾಖಲಿಸಿದ್ದರು. ಆದರೆ 95% ಸುಟ್ಟು ಗಾಯಗೊಂಡಿದ್ದ ವೇಣುಗೋಪಾಲನ್ ನಾಯರ್ ನಂತರ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಮೃತಪಟ್ಟರು. ಈ ಘಟನೆ ಹಿನ್ನೆಲೆಯಲ್ಲಿ ಶಬರಿಮಲೆ ವಿಷಯದಲ್ಲಿ ಸರ್ಕಾರ ಭಕ್ತರಿಗೆ ಅನುಕೂಲವಾಗುವಂತೆ ಕ್ರಮಕ್ಕೆ ಮುಂದಾಗಬೇಕೆಂದು ಆಗ್ರಹಿಸಿ ಶುಕ್ರವಾರ ಹರತಾಳಕ್ಕೆ ಬಿಜೆಪಿ ಕರೆ ನೀಡಿತ್ತು. ಹರತಾಳ ನಿಮಿತ್ತ ಶುಕ್ರವಾರ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ಸುರೇಂದ್ರನ್ರಿಗೆ ಕಾಸರಗೋಡಿನಲ್ಲಿ ನೀಡಲು ಉದ್ದೇಶಿಸಿದ್ದ ಸ್ವಾಗತ ಕಾರ್ಯಕ್ರಮ ಹಾಗೂ ಸಂಜೆ ಕುಂಬಳೆಯಲ್ಲಿ ನಡೆಯಲಿರುವ ಬಹಿರಂಗ ಸಭೆಯನ್ನು ರದ್ದುಗೊಳಿಸಲಾಯಿತು. ನ್ಯೂಸ್ ಡೆಸ್ಕ್, ಕೆಸಿಎನ್. 16ರಂದು ಭಾನುವಾರ ಕಾಸರಗೋಡಿನಲ್ಲಿ ನಡೆಯಲಿರುವ ವಿರಾಟ್ ಹಿಂದೂ ಸಮಾಜೋತ್ಸವಕ್ಕೆ ಬಿರುಸಿನ ಸಿದ್ಧತೆಗಳು ನಡೆಯುತ್ತಿವೆ. ಸಂಘ ಪರಿವಾರದ ಸಂಘಟನೆಗಳ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಮನೆ ಮನೆಗಳಿಗೆ ತೆರಳಿ ಪ್ರಚಾರ ಕಾರ್ಯದಲ್ಲಿ ತಲ್ಲೀನರಾಗಿದ್ದಾರೆ. ಹಿಂದೂ ಮನೆಗಳ ಮಾಹಿತಿ ಮತ್ತು ಮನೆ ಮನೆಗಳಲ್ಲಿ ಓಂಕಾರ ಧ್ವಜವನ್ನು ಹಾರಿಸಲಾಗಿದೆ. ಈ ಮಧ್ಯೆ ಸಮಾಜೋತ್ಸವದ ಕುರಿತು ವ್ಯಾಪಕ ಅಪಪ್ರಚಾರ ನಡೆಸುತ್ತಿರುವ ಸಿಪಿಎಂ ಮುಸ್ಲಿಂ ಲೀಗ್ ವರ್ತನೆಯನ್ನು ಬಿಜೆಪಿ ಖಂಡಿಸಿದೆ. ಹಿಂದೂ ಸಮಾಜೋತ್ಸವದ ವಿರುದ್ಧ ಮುಸ್ಲಿಂ ಲೀಗ್ ಮತ್ತು ಸಿಪಿಎಂ ನಡೆಸುತ್ತಿರುವ ಅಪಪ್ರಚಾರಗಳನ್ನು ಬಿಜೆಪಿ ಜಿಲ್ಲಾಧ್ಯಕ್ಷ ಕೆ ಶ್ರೀಕಾಂತ್ ಖಂಡಿಸಿದ್ದಾರೆ. ಈ ಎರಡೂ ಪಕ್ಷಗಳು ಹಿಂದೂ ಸಮಾಜೋತ್ಸವಕ್ಕೆ ಅನುಮತಿ ನೀಡದಂತೆ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಅಧಿಕಾರಿಗಳಲ್ಲಿ ಒತ್ತಡ ಹೇರಿವೆ ಎಂದು ಶ್ರೀಕಾಂತ್ ಗಂಭೀರ ಆರೋಪ ಮಾಡಿದ್ದಾರೆ. ಹಿಂದೂ ಸಮಾಜೋತ್ಸವ ನಡೆಸಲು ಹಿಂದೂ ಸಂಘಟನೆಗಳಿಗೆ ಹಕ್ಕಿದೆ. ಆ ಹಕ್ಕನ್ನು ಕಸಿಯಲು, ಅನುಮತಿ ನಿರಾಕರಿಸಲು ಮುಸ್ಲಿಂ ಲೀಗ್ ಮತ್ತು ಸಿಪಿಎಂಗೆ ಸಾಧ್ಯವಿಲ್ಲ. ಈ ಹಿಂದೆ ನಡೆದ ಹಿಂದೂ ಸಮಾಜೋತ್ಸವದಲ್ಲಿ ಭಾಗವಹಿಸಿದ ಕಾರ್ಯಕರ್ತರ ಮೇಲೆ ಈ ಪಕ್ಷಗಳ ಕಾರ್ಯಕರ್ತರು ಆಕ್ರಮಣ ನಡೆಸಿದ್ದಾರೆ. ಆದ್ದರಿಂದ ಹಿಂದೂ ಸಮಾಜೋತ್ಸವದಲ್ಲಿ ಭಾಗವಹಿಸುವ ಕಾರ್ಯಕರ್ತರಿಗೆ ಹಾಗೂ ಅವರ ವಾಹನಗಳಿಗೆ ಪೊಲೀಸರು ರಕ್ಷಣೆ ಒದಗಿಸಬೇಕೆಂದು ಶ್ರೀಕಾಂತ್ ಆಗ್ರಹಿಸಿದ್ದಾರೆ. ಈ ಮಧ್ಯೆ ಹಿಂದೂ ಸಮಾಜೋತ್ಸವದ ಯಶಸ್ಸಿಗೆ ಭಾರೀ ಸಿದ್ಧತೆಗಳು ನಡೆಯುತ್ತಿವೆ. ಪ್ರಚಾರಾರ್ಥ ಜನಜಾಗೃತಿಗಾಗಿ ಪಂಚಾಯತ್ ಮಟ್ಟಗಳಲ್ಲಿ ಏಕತಾ ಓಟ, ಬೈಕ್ ರ್ಯಾಲಿಗಳು ಈಗಾಗಲೇ ನಡೆದಿವೆ. ಪ್ರತಿ ಗ್ರಾಮದಿಂದಲೂ ಸಮಾಜೋತ್ಸವದ ಕರಪತ್ರಗಳನ್ನು ಮನೆ ಮನೆಗೆ ವಿತರಿಸಲಾಗುತ್ತಿದೆ. ಪ್ರತಿ ಗ್ರಾಮದಿಂದಲೂ ಬಸ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಟ್ಟಿನಲ್ಲಿ ಹಿಂದೂಗಳಲ್ಲಿ ಜಾಗೃತಿ ಮೂಡಿಸಲು ಹಾಗೂ ಸಮಾಜದ ಸಮಸ್ಯೆ ಸವಾಲುಗಳಿಗೆ ಪರಿಹಾರ ಕಾಣಲು ಹಿಂದೂ ಸಮಾಜೋತ್ಸವವನ್ನು ಆಯೋಜಿಸಲಾಗಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ.
ಕಾಸರಗೋಡು ಕಂದಾಯ ಜಿಲ್ಲೆಗಳಿಂದ ಮಂಜೇಶ್ವರದಿಂದ ತ್ರಿಕರಪುರದ ತನಕ ಲಕ್ಷಾಂತರ ಹಿಂದೂಗಳು ಸಮಾಜೋತ್ಸವದಲ್ಲಿ ಭಾಗವಹಿಸಲಿದ್ದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ ಕಾಸರಗೋಡು ವಿದ್ಯಾನಗರದ ಮುನಿಸಿಪಲ್ ಸ್ಟೇಡಿಯಂನಲ್ಲಿ ನಡೆಯಲಿರುವ ಹಿಂದೂ ಸಮಾಜೋತ್ಸವವನ್ನು ಉದ್ಘಾಟಿಸಿ ಪ್ರಮುಖ ಭಾಷಣ ಮಾಡುವರು. ಕೋಟ್ಯಂತರ ಹಿಂದೂಗಳ ಶ್ರದ್ಧಾ ಕೇಂದ್ರವಾದ ಶಬರಿಮಲೆ ವಿವಾದ ಇದೆಲ್ಲದರ ಮಧ್ಯೆ ಹಿಂದೂ ಸಮಾಜೋತ್ಸವ ನಡೆಯುತ್ತಿರುವುದು ರಾಜ್ಯದ ಗಮನ ಸೆಳೆಯುತ್ತಿದೆ. ಸಂಘ ಪರಿವಾರದ ಎಲ್ಲ ಸಂಘಟನೆಗಳು ಇದರ ಯಶಸ್ಸಿಗಾಗಿ ಅಹೋರಾತ್ರಿ ಕಾರ್ಯಚಟುವಟಿಕೆಗಳಲ್ಲಿ ನಿರತವಾಗಿವೆ. ನ್ಯೂಸ್ ಡೆಸ್ಕ್ KCN. ಕೃಷಿಕರಿಗೆ ಸಹಾಯಕವಾಗಿ ವರ್ಕಾಡಿಯಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಜಾಕ್ ಫ್ರೂಟ್ ಮ್ಯೂಸಿಯಂ ಕಾರ್ಯಾಚರಿಸುತ್ತಿದೆ. 1985ರಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಮಂಜೇಶ್ವರದ ವರ್ಕಾಡಿಯಲ್ಲಿ ಆರಂಭಗೊಂಡಿತ್ತು. ಭಾಷಾ ಅಲ್ಪಸಂಖ್ಯಾತರಿಗೆ ಸಹಾಯಕವಾಗುವಂತೆ ಕೃಷಿ ಕ್ಷೇತ್ರದಲ್ಲಿ ನೂತನ ತಂತ್ರಜ್ಞಾನದೊಂದಿಗೆ ಈ ಕೇಂದ್ರವನ್ನು ಸ್ಥಾಪಿಸಲಾಗಿತ್ತು. ಇದೀಗ ಈ ಕೇಂದ್ರದ ಮೂಲಕ ರೈತರಲ್ಲಿ ಕೃಷಿ ವಿಜ್ಞಾನದ ಕುರಿತು ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ. ಸಾವಯವ ಕೃಷಿಗೆ ರೈತರಿಗೆ ಪ್ರೋತ್ಸಾಹ ನೀಡಲಾಗುತ್ತಿದೆ. 1985ರಲ್ಲಿ ಮಂಜೇಶ್ವರದ ವರ್ಕಾಡಿಯಲ್ಲಿ ಕೃಷಿ ವಿಜ್ಞಾನ ಕೇಂದ್ರವನ್ನು ಆರಂಭಿಸಲಾಗಿತ್ತು. ನೂತನ ತಾಂತ್ರಿಕ ವಿದ್ಯೆಯನ್ನು ಬಳಸಿಕೊಂಡು ರೈತರು ಕೃಷಿ ಮಾಡಲು ಅನುಕೂಲವಾಗುವಂತೆ ಈ ಕೇಂದ್ರದ ಕೆಲಸ ನಡೆಯುತ್ತಿದೆ. ವರ್ಕಾಡಿ ಗ್ರಾಮದಲ್ಲಿ 16.5 ಎಕರೆ ಸ್ಥಳದಲ್ಲಿ ಈ ಕೇಂದ್ರಕ್ಕೆ ಹಾಗೂ 40 ಎಕರೆ ಸ್ಥಳವನ್ನು ಕೋಳಿಯೂರಿನಲ್ಲಿ ಸ್ಥಾಪಿಸಲಾಗುವ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಹಸ್ತಾಂತರಿಸಲು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಈ ಕೃಷಿ ಕೇಂದ್ರದಿಂದ ಹಲವು ಪ್ರಗತಿಪರ ಕೃಷಿಕರಿಗೆ ಸಹಾಯ ನೀಡಲಾಗುತ್ತಿದೆ. ಕೃಷಿ ಕುರಿತು ಅಧ್ಯಯನ ನಡೆಸಲು ಹಾಸ್ಟೆಲ್ ನಿರ್ಮಾಣಕ್ಕೆ 20 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಲಾಗಿದೆ. ಈ ಜೈವ ಕೃಷಿ ಅಡಿಸ್ಥಾನ ಜೈವ ವಳವಾಗ ಜೈವವಳಂ ಪುರತ್ತುನಿಂದ വാങ്ങിയിട്ട് പൈസ കൊടുത്ത് വാങ്ങിയിട്ട് ജൈവവളം ഉപയോഗിച്ച് കൃഷി ചെയ്യുക അത്ര ലാഭകരമല്ല. അതേസമയം ചെറുകിട വളരെ ചെറുകിട കർഷകരെ സംബന്ധിച്ചിടത്തോളം വൻതോതിലുള്ള പശു വളർത്തൽ സാധ്യത കുറവാണ്. അപ്പോൾ ചെറിയ ഏറ്റവും ചെറുകിട കർഷകർ 10 സെൻറ്റ് 20 സെൻറ്റ് ഒക്കെയുള്ള കർഷകരെ ഉപയോഗിച്ച് ഈ കാസർഗോഡ് ജില്ലയിലുള്ള തനത് ഇനം ജനുസായ കാസർഗോഡ് പുള്ളൻ കാസർഗോഡ് ഡ്വാർഫ് എന്ന് പറയും, അധികം ഉയരമില്ലാത്ത പശുവാണ്. അതിന് രോഗ പ്രതിരോധ ശേഷി ഉണ്ട്. അധികം തീറ്റ കൊടുക്കേണ്ട ആവശ്യമില്ല. പിന്നെ തീറ്റപ്പുൽകൃഷി നമുക്ക് തെങ്ങിൻ തോമ്പിലൊക്കെ കൃഷി ചെയ്യുകയാണെങ്കിൽ അതും മറ്റ് സാധാരണ വളരുന്ന മറ്റ് പുല്ലുകളും ഒക്കെ ഉപയോഗിച്ച് അത് വളർന്നുകൊള്ളും. ಸಾವಯವ ಕೃಷಿಗೆ ರೈತರಿಗೆ ಪ್ರೋತ್ಸಾಹ ನೀಡಲಾಗುತ್ತಿದೆ. ಈ ಕೇಂದ್ರಕ್ಕೆ ಬರುವ ರೈತರಿಗೆ ಜೈವ ಕೃಷಿ ಕುರಿತು ಅರಿವು ಮೂಡಿಸಲಾಗುವುದು. ವೈಜ್ಞಾನಿಕ ರೀತಿಯಲ್ಲಿ ತರಕಾರಿಯನ್ನು ಕೂಡ ಈ ಕೇಂದ್ರದಲ್ಲಿ ಬೆಳೆಯಲಾಗುತ್ತಿದೆ. ವಂಶನಾಶದ ಭೀತಿಯಲ್ಲಿರುವ ಹಲವು ರೀತಿಯ ಸಸ್ಯಗಳನ್ನು ಇಲ್ಲಿ ಬೆಳೆಸಲಾಗುತ್ತಿದೆ. ಅಲ್ಲದೆ ಔಷಧೀಯ ಗಿಡಗಳನ್ನು ಕೂಡ ಈ ಕೇಂದ್ರದ ವತಿಯಿಂದ ಬೆಳೆಸಲಾಗುತ್ತಿದೆ. ಹಲಸಿನ ಬಳಕೆಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಹಲವು ಪರಿಣಾಮಕಾರಿ ಕ್ರಮಗಳನ್ನು ಈ ಕೇಂದ್ರದ ಮೂಲಕ ಕೈಗೊಳ್ಳಲಾಗುತ್ತಿದೆ. ಮಂಜೇಶ್ವರ ಗೋವಿಂದಪ್ಪಯ್ಯ ರಸ್ತೆಯಿಂದ ಕೆದಂಬಾಡಿ ಸಂಪರ್ಕಿಸುವ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು ವಾಹನ ಚಾಲಕರ ಹಾಗೂ ಸ್ಥಳೀಯ ನಾಗರಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಪ್ರಧಾನಮಂತ್ರಿಯ ಗ್ರಾಮೀಣ ಸಡಕ್ ಯೋಜನೆಯ ಅನುದಾನದಿಂದ 5 ವರ್ಷಗಳ ಗ್ಯಾರಂಟಿ ಇರುವ ಈ ರಸ್ತೆಯನ್ನು ನಿರ್ಮಿಸಲಾಗಿತ್ತು. ಆದರೆ ಗುತ್ತಿಗೆದಾರನ ಕಳಪೆ ಕಾಮಗಾರಿ ರಸ್ತೆ ಹದಗೆಡಲು ಕಾರಣವಾಗಿದೆ. ಇದೀಗ ಮರು ಡಾಮರೀಕರಣಕ್ಕೆ ಸ್ಥಳೀಯ ನಾಗರಿಕರು ತಡೆಯೊಡ್ಡಿದ್ದಾರೆ. 2014ರಲ್ಲಿ ಕಾಮಗಾರಿ ಪೂರ್ಣಗೊಂಡ ಈ ರಸ್ತೆ 1 ತಿಂಗಳಿನಲ್ಲೇ ಹದಗೆಟ್ಟಿತ್ತು. ಬಳಿಕ ಊರವರ ಪ್ರತಿಭಟನೆಗೆ ಮಣಿದು ಅಲ್ಪ ಸ್ವಲ್ಪ ಡಾಮರು ಹಾಕಿ ಹೊಂಡವನ್ನು ಮುಚ್ಚಲಾಗಿತ್ತು. ಬಳಿಕ ಪ್ರತಿ ವರ್ಷವೂ ಹದಗೆಟ್ಟಿರುವ ಸ್ಥಳವನ್ನು ಗುರುತಿಸಿ ಮರು ಡಾಮರೀಕರಣ ಮಾಡಬೇಕೆಂಬ ಒಡಂಬಡಿಕೆಯಾಗಿತ್ತು. ಇದರಂತೆ 2017ರಲ್ಲಿ ಮರು ಡಾಮರೀಕರಣವನ್ನು ಗುತ್ತಿಗೆದಾರ ಸರಿಯಾದ ರೀತಿಯಲ್ಲಿ ನಿರ್ವಹಿಸದೇ ಇರುವುದರಿಂದ 6 ತಿಂಗಳಿನಲ್ಲಿಯೇ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿತ್ತು. ಬಳಿಕ ಈ ಬಗ್ಗೆ ಊರವರ ಹೇಳಿಕೆಯಂತೆ ರಸ್ತೆಯ ಶೋಚನೀಯ ಅವಸ್ಥೆ ಕುರಿತು KCN ನ್ಯೂಸ್ ಚಾನೆಲ್ನಲ್ಲಿ ವರದಿ ಪ್ರಸಾರ ಮಾಡಲಾಗಿತ್ತು. ಇದಕ್ಕೆ ಸ್ಪಂದಿಸಿದ ಗುತ್ತಿಗೆದಾರ ಕಾರ್ಮಿಕರೊಂದಿಗೆ ಆಗಮಿಸಿ ತನ್ನ ಕಳಪೆ ಕಾಮಗಾರಿಯನ್ನು ಪ್ರದರ್ಶಿಸುವಾಗ ಊರವರು ಕಾಮಗಾರಿಗೆ ತಡೆಯೊಡ್ಡಿದ್ದಾರೆ. 1 ವರ್ಷ ಮುಂಬ ರಿಟೈರಿಂಗ್ ಚೇದ ಈ ರೋಡ್ ಒಂದು ಮಾಸಂ ಪೋಲೂ ಜನಗಳಿಗೆ ಉಪಕಾರಪ್ರದಮಾಯಿ ಲಭಿಕಾ ಕಳೆದಿರಲಿಲ್ಲ. അതിൻ്റെ ഇപ്പോൾ അറ്റകുറ്റ പണികൾ ചെയ്യുന്നത് വെറും മുകളിലേക്ക് മാത്രം ടാർ ഒഴിച്ച് ജെല്ലിട്ട് അത് വീണ്ടും അതേ സ്ഥിതിയിലേക്ക് മാറുന്ന ഒരു അവസ്ഥയാണ് ഇവിടെ കാണാൻ കഴിയുന്നത് നമുക്ക്. ഇതിനെ ഈ നാട്ടുകാരായ ഞങ്ങൾ പ്രതിഷേധിച്ചുകൊണ്ട് ഇതിലേക്ക് റീടാരിങ് ആണ് ആവശ്യമെന്ന് ഞങ്ങൾ ശക്തമായി പറയുന്നു. ಕೇವಲ ಜಲ್ಲಿಗಳನ್ನು ಹಾಕಿ ಅದಕ್ಕೆ ಸರಿಯಾಗಿ ಡಾಮರು ಮಿಶ್ರಣ ಮಾಡದೆ ಅರ್ಧಂಬರ್ಧ ಕೆಲಸ ನಿರ್ವಹಿಸುತ್ತಿರುವಾಗ ಊರವರು ತಡೆದಿದ್ದಾರೆ. ಇಂತಹ ಕಳಪೆ ಕಾಮಗಾರಿ ಅಗತ್ಯವಿಲ್ಲ, ಹಣವನ್ನೆಲ್ಲ ಪಡೆದು ನಾಗರಿಕರನ್ನು ವಂಚಿಸುವುದು ಬೇಡ ಎಂದು ಹೇಳಿ ಗುತ್ತಿಗೆದಾರನನ್ನು ಹಾಗೂ ಕೆಲಸದವರನ್ನು ಊರವರು ಹಿಂದಕ್ಕೆ ಕಳುಹಿಸಿದ್ದಾರೆ. ಬಳಿಕ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಮಾಹಿತಿ ಕಲೆಹಾಕಿ ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಡೆಸುವ ಬಗ್ಗೆ ಭರವಸೆ ನೀಡಿದ್ದಾರೆಂದು ಸ್ಥಳೀಯರು ತಿಳಿಸಿದ್ದಾರೆ.
വ്യാപാരി വ്യവസായി ഏകോപന സമിതിയെ കാസർഗോഡ് ജില്ലാ കൌൺസിൽ സഭ മുനിസിപ്പൽ കോൺഫറൻസ് ഹാളിനല്ലി നടയിത്തു. കേരള രാജ്യ പ്രധാന കാര്യദർശി രാജു അപ്സരാ ഉദ്ഘാടിച്ചു. ജില്ലാധ്യക്ഷ കെ എം മുഹമ്മദ് ഷരീഫ് അധ്യക്ഷത വഹിച്ചു. നിരവധി ദിവസങ്ങളായി ഇവിടെ എന്താണ് നടക്കുന്നത് പോലും പറയുന്നില്ല. പല കഴിഞ്ഞ് പുറത്താക്കപ്പെട്ട 5-8 ആളുകൾ ജില്ലയിലെ വിവിധ ഭാരവാഹികളുടെയും കടയിലേക്കും കൗൺസിൽ അംഗങ്ങളിലേക്കും നിരവധി കത്തുകൾ അയച്ചുകൊണ്ടും നിരവധി ഫോൺ മെസ്സേജുകൾ അയച്ചുകൊണ്ടും നേരിട്ട് പോകുന്ന പല കുപ്രചനങ്ങൾ നടത്തിയിട്ടുണ്ട്. അതിനൊക്കെ മറുപടി പറയാൻ തന്റെ അടുത്തോടുകൂടിയാണ് ജില്ലാ പ്രസിഡന്റ് ഞാൻ ഇവിടെ വന്ന് നിൽക്കുന്നത്. എനിക്ക് ആരും മുമ്പിലും മറച്ചു വെക്കേണ്ടതില്ല. ഒരു രൂപ പോലും തട്ടിപ്പ് നടത്തിയാൽ ഞാൻ കൂട്ടുനിൽക്കുകയോ ഞാൻ ചെയ്തിട്ടുമില്ല. കുഞ്ഞി, ಸಜಿ, ಹಂಸ, ಪಾಲಕಿ ಮುಂತಾದವರು ಮಾತನಾಡಿದರು. ಸಭೆಯಲ್ಲಿ ವ್ಯಾಪಾರ ವ್ಯವಸಾಯಿ ಜಿಲ್ಲಾ ಸಮಿತಿಯ ಮುಂದಿನ ಕಾರ್ಯಚಟುವಟಿಕೆಗಳ ಬಗ್ಗೆ ಚರ್ಚೆ ನಡೆಯಿತು. ವರ್ತಕರ ಸಂಘದ ಪದಾಧಿಕಾರಿಗಳಲ್ಲಿ ಉಂಟಾಗಿರುವ ಭಿನ್ನಮತ ಹಾಗೂ ಶಿಸ್ತು ಕ್ರಮದ ಬಗ್ಗೆ ವಾಗ್ವಾದಗಳನ್ನು ಸಮಿತಿ ಸಭೆಯಲ್ಲಿ ಚರ್ಚಿಸಿ ಪರಿಹರಿಸಲು ತೀರ್ಮಾನಿಸಲಾಯಿತು. ಸಮಸ್ಯೆಯ ಕುರಿತು ಸಮಗ್ರ ತನಿಖೆ ನಡೆಸಿ ವಿವಾದಗಳನ್ನು ಪರಿಹರಿಸಲು ತುರ್ತು ಕ್ರಮ ಕೈಗೊಳ್ಳಲಾಗುವುದೆಂದು ಪ್ರಾಂತ್ಯ ಪ್ರಧಾನ ಕಾರ್ಯದರ್ಶಿ ರಾಜು ಅಪ್ಸರಾ ತಿಳಿಸಿದ್ದಾರೆ. ನ್ಯೂಸ್ ಡೆಸ್ಕ್ KCN. ಮಂಗಲ್ಪಾಡಿ ಪಂಚಾಯತಿನ ಚೆರುಗೋಳಿ ರಸ್ತೆ ನಿರ್ಮಾಣ ಕಾಮಗಾರಿ ಕಳಪೆಯಾಗಿದ್ದು ಗುತ್ತಿಗೆದಾರ ಮೋಸ ಮಾಡಿದ್ದಾನೆಂದು ದೂರುಂಟಾಗಿದೆ. ಈ ಕಳಪೆ ಕಾಮಗಾರಿ ವಿರುದ್ಧ ನಾಗರಿಕರು ಹೋರಾಟಕ್ಕೆ ಧುಮುಕಿದ್ದಾರೆ. ದುರಸ್ತಿ ಕಾಣದೆ ದಶಕಗಳೇ ಸಂದ ಚೆರುಗೋಳಿಯ ಈ ರಸ್ತೆಯ ನವೀಕರಣ ಹಾಗೂ ಚರಂಡಿ ನಿರ್ಮಾಣಕ್ಕೆ ಮಂಜೇಶ್ವರ ಶಾಸಕರ ನಿಧಿಯಿಂದ 20 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಲಾಗಿದೆ. ಕೊನೆಗೂ ಈ ರಸ್ತೆಯನ್ನು ಕಾಂಕ್ರೀಟೀಕರಣಗೊಳಿಸಲು ಈಗ ಗುತ್ತಿಗೆ ನೀಡಲಾಗಿದೆ. ಇದರ ಗುತ್ತಿಗೆದಾರ ಹಲವು ಲೋಡು ಬಂಡೆಕಲ್ಲಿನ ಹುಡಿಯೊಂದಿಗೆ ಈಗ ಬಂದಿದ್ದಾರೆ. ಸಿಮೆಂಟಿಗೆ ಬದಲಾಗಿ ಉಪಯೋಗಿಸುವ ಸಾದಾ ಬಂಡೆಕಲ್ಲಿನ ಹುಡಿಯನ್ನು ಬಳಸುವುದರ ವಿರುದ್ಧ ಸ್ಥಳೀಯ ನಾಗರಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ರಸ್ತೆಯ ಕಾಂಕ್ರೀಟೀಕರಣಕ್ಕೆ 5 ಲಕ್ಷ ರೂಪಾಯಿಗಳಿಗೆ ಗುತ್ತಿಗೆ ನೀಡಲಾಗಿದೆ. ಆದರೆ ಇದಕ್ಕೆ 2 ಲಕ್ಷ ರೂಪಾಯಿ ಕೂಡ ಅಗತ್ಯವಿಲ್ಲವೆಂದು ಊರವರ ಅನಿಸಿಕೆ. ಚೆರುಗೋಳಿ ಮಸ್ಜಿದ್ ರೋಡು ಬಂಧಪಟ್ಟಿಟ್ಟು ഒരുപാട് വിവാദങ്ങളാണ് ഈ റോഡുമായി ബന്ധപ്പെട്ടിട്ട് ഇവിടുത്തെ നാട്ടുകാർ ഉന്നയിക്കുന്നത്. ഇവിടുത്തെ കോൺട്രാക്ടർക്കാർക്ക് ഇഷ്ടമുള്ള രീതിയിലാണ് ഈ റോഡ് സ്ഥാപിച്ചുകൊണ്ട് പോകുന്നത്. അതിൻ്റെ അടിയിൽ മണലിൻ്റെ മേലിലേക്ക് ഒരു ജെല്ലി പോലും ഇടാതെ ഡയറക്റ്റ് സിമെൻറ്റുമായി ബന്ധപ്പെട്ടിട്ട് കൊണ്ടുപോകുന്ന ഒരു സാഹചര്യമാണ് ഇപ്പോൾ ഉള്ളത്. ഈ റോഡുമായി ബന്ധപ്പെട്ട ഒരുപാട് വിവാദങ്ങളാണ് ഇത് ആരംഭിക്കുമ്പോൾ തന്നെ വരുന്നത്. ഇത് കൃത്യനിഷ്ഠതയോടെ കൂടി ഇട്ടില്ല എന്ന് കണ്ട് അത് ശക്തമായിട്ടുള്ള പ്രക്ഷോഭത്തിലേക്കാണ് ഇവിടുത്തെ നാട്ടുകാരും ഞങ്ങൾ പോകാൻ വേണ്ടിയിട്ട് തീരുമാനിച്ചിട്ടുള്ളത്. ರಸ್ತೆಯನ್ನು ಕಾಂಕ್ರೀಟೀಕರಣಗೊಳಿಸುವುದಲ್ಲದೆ ಬದಿಯಲ್ಲಿ ಚರಂಡಿ ನಿರ್ಮಿಸಬೇಕಾಗಿದೆ. ಇಲ್ಲಿ ನಿರ್ಮಿಸುವ ಚರಂಡಿಗೆ ಸಿಮೆಂಟ್ ಬಳಸದಿರುವುದರಿಂದ ಹೆಚ್ಚು ಸಮಯ ಬಾಳಿಕೆ ಬಾರದೆಂದು ಊರವರು ಆರೋಪಿಸುತ್ತಾರೆ. ಇದರಿಂದಾಗಿ ರಸ್ತೆ ಕೂಡ ಕುಸಿಯುವ ಭೀತಿ ಇದೆ ಎಂದು ಹೇಳಲಾಗುತ್ತಿದೆ. ಕಳಪೆ ಕಾಮಗಾರಿ ನಡೆಸಿದಲ್ಲಿ ಇದರ ವಿರುದ್ಧ ಹೋರಾಟ ನಡೆಸಲಾಗುವುದೆಂದು ಊರವರು ಮುನ್ನೆಚ್ಚರಿಕೆ ನೀಡಿದ್ದಾರೆ. ನ್ಯೂಸ್ ಡೆಸ್ಕ್ KCN. ಕುಂಡಂಗೊಯ್ಯಿ ಶ್ರೀ ಪಂಚಲಿಂಗೇಶ್ವರ ಕ್ಷೇತ್ರದಲ್ಲಿ ಸಾರ್ವಜನಿಕ ಮಹಾ ಶನೀಶ್ವರ ಹೋಮ ಶನಿವಾರ ನಡೆಯಲಿರುವುದು. ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘದ ಕಾಸರಗೋಡು ಜಿಲ್ಲಾ ಘಟಕದ ವತಿಯಿಂದ ಹೋಮ ನಡೆಸಲಾಗುತ್ತಿದೆ. ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘದ ಕಾಸರಗೋಡು ಜಿಲ್ಲಾ ಘಟಕದ ಆಶ್ರಯದಲ್ಲಿ ಕುಂಡಂಗೊಯ್ಯಿ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಸಾರ್ವಜನಿಕ ಶನೀಶ್ವರ ಹೋಮ ಶನಿವಾರ ನಡೆಯಲಿರುವುದು. ಇದರ ಪೂರ್ವಭಾವಿಯಾಗಿ ಶುಕ್ರವಾರ ಬೆಳಗ್ಗೆ ಪದಿಕಾಲ ವಿಷ್ಣುಮೂರ್ತಿ ಧೂಮಾವತಿ ದೇವಸ್ಥಾನದಿಂದ ಹಸಿರು ಹೊರ ಮೆರವಣಿಗೆ ನಡೆಯಿತು. ಕುಂಡಂಗೊಯ್ಯಿ ಶ್ರೀ ಪಂಚಲಿಂಗೇಶ್ವರ ಕ್ಷೇತ್ರದಲ್ಲಿ ಅಖಿಲ ಭಾರತ ಅಯ್ಯಪ್ಪ ಸೇವಾ ಸಂಘದಿಂದೆ ಆಭಿಮುಖ್ಯದಲ್ಲಿ ಇರುವಿಲ್ ಕೃಷ್ಣದಾಸ್ ವಾಳುವವರೆ ದೀಪಪ್ರಜ್ವಲನತೋಡು ಕೂಡಿ ನಡತಾನ್ ಉದ್ದೇಶಿಕುನ್ನ ಶನೀಶ್ವರ ಹೋಮತ್ತಿಂದೆ ಭಾಗವಾಗಿಟಾನ ಕ್ಷೇತ್ರದಲ್ಲಿ ನಾರ್ತಿವರಲ್ಲಿ ಶನೀಶ್ವರ ಹೋಮತ್ತಿಂದೆ പ്രാധാന്യങ്ങളെക്കുറിച്ചും അത് ലോകനന്മയ്ക്കും അതുപോലെ തന്നെ ആ പ്രദേശത്തിൻ്റെ ലോകത്ത് മുഴുവനുള്ള ആൾക്കാരുടെയും ക്ഷേമത്തിനും ഐശ്വര്യത്തിനും ക്ഷേത്രത്തിൻ്റെ ചൈതന്യവത്തായ കാര്യങ്ങൾക്കും ഉദ്ദേശിച്ച് നടത്തപ്പെടുന്ന ഒരു ഏറ്റവും വലിയ ഒരു മഹായജ്ഞമാണ്. സുദ്ദിഗോഷ്ഠിയിൽ ഈ മാധവൻ നായർ, ഗംഗാധരൻ പള്ളം, കെ പുള ചന്ദ്രശേഖരൻ, സി ഭാസ്കരൻ നായർ മുതലായവർ ഭാഗവഹിച്ചു. ಕಳ್ಳಾರು ಶ್ರೀ ಮಹಾವಿಷ್ಣು ಕ್ಷೇತ್ರದ ನವೀಕರಣ ಬ್ರಹ್ಮ ಕಲಶೋತ್ಸವದ ಅಂಗವಾಗಿ ಪ್ಲಾಸ್ಟಿಕ್ ಮುಕ್ತಿ ಪ್ರಕೃತಿ ಶಕ್ತಿ ಎಂಬ ಸಂದೇಶದೊಂದಿಗೆ ಸ್ವಚ್ಛತಾ ಕಾರ್ಯ ಚಟುವಟಿಕೆಗಳಿಗೆ ಚಾಲನೆ ನೀಡಲಾಯಿತು. ಕ್ಷೇತ್ರ ವ್ಯಾಪ್ತಿಯಲ್ಲಿ ಮನೆಗಳವರಿಗೆ ವಸ್ತ್ರ ಚೀಲಗಳನ್ನು ವಿತರಿಸಲಾಯಿತು. ಕಳ್ಳಾರು ಶ್ರೀ ಮಹಾವಿಷ್ಣು ಕ್ಷೇತ್ರದ ಪುನರ್ ನವೀಕರಣ ಬ್ರಹ್ಮ ಕಲಶೋತ್ಸವದ ಅಂಗವಾಗಿ ಪ್ಲಾಸ್ಟಿಕ್ ಮುಕ್ತಿ ಪ್ರಕೃತಿ ಶಕ್ತಿ ಎಂಬ ಸಂದೇಶದೊಂದಿಗೆ ಸ್ವಚ್ಛತಾ ಚಟುವಟಿಕೆಗಳಿಗೆ ಚಾಲನೆ ನೀಡಲಾಯಿತು. ಕಳ್ಳಾರು ಪರಿಸರದ ಮನೆಗಳಿಗೆ ವಸ್ತ್ರದ ಚೀಲಗಳನ್ನು ವಿತರಿಸುವ ಮೂಲಕ ಪ್ಲಾಸ್ಟಿಕ್ ಬಳಸದಂತೆ ಜಾಗೃತಿ ಮೂಡಿಸಲಾಯಿತು. ಕೇರಳ ರಾಜ್ಯ ಫಾರ್ಮಸಿ ಕೌನ್ಸಿಲ್ ಚುನಾವಣೆಯಲ್ಲಿ ವಿಜಯ ಗಳಿಸಿದ UPF ಒಕ್ಕೂಟದ ಅಭ್ಯರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಲಾಯಿತು.
ಕಾಂಜಂಗಾರ್ ನಗರದಲ್ಲಿ ಹರ್ಷಾಚರಣೆ ಮೆರವಣಿಗೆ ಕೂಡ ನಡೆಯಿತು. ಕೇರಳ ರಾಜ್ಯ ಫಾರ್ಮಸಿ ಕೌನ್ಸಿಲ್ಗೆ ಕಳೆದ ದಿನ ನಡೆದ ಚುನಾವಣೆಯಲ್ಲಿ UPF ಒಕ್ಕೂಟದ ಅಭ್ಯರ್ಥಿಗಳು ಜಯಗಳಿಸಿದ್ದು ಇವರನ್ನು ಅಭಿನಂದಿಸಿ ಕಾಂಜಂಗಾಡಿನಲ್ಲಿ ಮೆರವಣಿಗೆ ನಡೆಸಲಾಯಿತು. ಇದರಲ್ಲಿ ಆಹ್ಲಾದಂ ಪ್ರಕಟಿಸಿಕೊಂಡಾಣ್ ಸಂಸ್ಥಾನತೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಇತರತರ ಫಾರ್ಮಸಿಸ್ಟ್ಮಾರ ಬಗೆ ರೂಪದಲ್ಲ ಆಹ್ಲಾದ ಪ್ರಕಟಣೆ ನಡೆಸಿದ್ದು. ತೀರ್ಚಾಯಿತ್ತು ಈ ಫಾರ್ಮಸಿ ಕೌನ್ಸಿಲೇಕ್ ವಳರೆ ജനാധിപത്യപരമായി നടന്നിട്ടുള്ള ഒരു തെരഞ്ഞെടുപ്പിൽ എല്ലാ വിരുദ്ധ പ്രകടനങ്ങളെയും എല്ലാ വിരുദ്ധ പ്രചരണങ്ങളെയും തള്ളിക്കളഞ്ഞുകൊണ്ട് ഈ ജനകീയ സംവിധാനത്തോട് നമ്മുടെ കേരളത്തിലെ ജനകീയ ആരോഗ്യ നയം മെച്ചപ്പെടുത്താനും നമ്മുടെ ഫാർമസിസ്റ്റുമാരുടെ ആവശ്യങ്ങൾ നേടിയെടുക്കാനുമുള്ള ഒരു വേദിയായിട്ട് നമ്മുടെ ഫാർമസി കൗൺസിലെ മാറ്റുന്നതിനാവശ്യമായിട്ടുള്ള സജീവമായ ഇടപെടലുകളാണ് നമ്മുടെ സംസ്ഥാനത്തെ ബഹുഭൂരിപക്ഷം വരുന്ന ഫാർമസിസ്റ്റുമാരും ഇതിൻ്റെ ഭാഗമായിട്ട് നിർവഹിച്ചിട്ടുള്ളത്. ಮೆರವಣಿಗೆಯಲ್ಲಿ ವಿಜೇತ ಅಭ್ಯರ್ಥಿಗಳು ಪಾಲ್ಗೊಂಡರು. ಅವರ ವಿಜಯೋತ್ಸವ ಮೆರವಣಿಗೆಯಲ್ಲಿ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಈಗ ಮತ್ತೊಮ್ಮೆ ವಾರ್ತೆಗಳ ಮುಖ್ಯಾಂಶಗಳು. ಬಿಜೆಪಿ ಕರೆ ನೀಡಿದ ಹರತಾಳ ರಾಜ್ಯದಲ್ಲಿ ಆಂಶಿಕ. ಜಿಲ್ಲೆಯಲ್ಲಿ ಪೂರ್ಣ. ಕಾಸರಗೋಡು ನಗರದಲ್ಲಿ ಖಾಸಗಿ ಸರ್ಕಾರಿ ಬಸ್ಸುಗಳಿಲ್ಲದೆ ಪಾಡುಪಟ್ಟ ಪ್ರಯಾಣಿಕರು. ಅಂಗಡಿ ಮುಂಗಟ್ಟುಗಳ ಮುಚ್ಚುಗಡೆ. ಕಾರು ಸ್ಕೂಟರ್ಗಳು ಎಂದಿನಂತೆ ಸಂಚಾರ. 16ರಂದು ನಡೆಯುವ ಹಿಂದೂ ಸಮಾಜೋತ್ಸವಕ್ಕೆ ಜಿಲ್ಲೆಯಲ್ಲಿ ಭರದ ಸಿದ್ಧತೆ. ಮನೆ ಮನೆಗಳಿಗೆ ತೆರಳಿ ಕಾರ್ಯಕರ್ತರಿಂದ ಆಮಂತ್ರಣ. ಅನುಮತಿ ನಿರಾಕರಣೆಗೆ ಹುನ್ನಾರ. ಮುಸ್ಲಿಂ ಲೀಗ್ ಸಿಪಿಎಂನಿಂದ ಅಪಪ್ರಚಾರ. ಬಿಜೆಪಿ ಜಿಲ್ಲಾಧ್ಯಕ್ಷ KC ಕಾಂತ್ ಆರೋಪ. ಪರ್ಕಾಡಿಯ ಕೃಷಿ ವಿಜ್ಞಾನ ಕೇಂದ್ರದಿಂದ ಸಾವಯವ ಕೃಷಿ ಬೆಳೆಗೆ ಪ್ರೋತ್ಸಾಹ. ಭಾಷಾ ಅಲ್ಪಸಂಖ್ಯಾತ ಪ್ರದೇಶವಾದ ಮಂಜೇಶ್ವರದಲ್ಲಿ ರೈತರಿಗೆ ಸಕಲ ನೆರವು ಒದಗಿಸುತ್ತಿರುವ ಕೃಷಿ ವಿಜ್ಞಾನ ಕೇಂದ್ರ. ಮಂಜೇಶ್ವರ ಗೋವಿಂದಪ್ಪಯ್ಯ ರಸ್ತೆಯಿಂದ ಕೆದಂಬಾಡಿ ಸಂಪರ್ಕಿಸುವ ರಸ್ತೆ ತನಕ ಅವ್ಯವಸ್ಥೆ. ವಾಹನ ಚಾಲಕರ ನಾಗರಿಕರ ಆಕ್ರೋಶ. 5 ವರ್ಷ ಗ್ಯಾರಂಟಿಯ ಈ ರಸ್ತೆಗೆ ಮರು ಡಾಮರೀಕರಣ. ಅಧಿಕಾರಿಗಳ ಭರವಸೆ. ವರ್ತಕರ ಸಂಘದ ಕಾಸರಗೋಡು ಜಿಲ್ಲಾ ಕೌನ್ಸಿಲ್ ಸಭೆ. ಜಿಲ್ಲಾ ವ್ಯಾಪಾರಿ ವ್ಯವಸಾಯ ಏಕೋಪನ ಸಮಿತಿ ಪದಾಧಿಕಾರಿಗಳ ಮಧ್ಯೆ ಉಂಟಾಗಿರುವ ವಿವಾದ ಸಮಸ್ಯೆ ಪರಿಹರಿಸಲು ಕ್ರಮ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭರವಸೆ. ಮಂಗಲ್ಪಾಡಿ ಪಂಚಾಯತಿನ ಚೆರುಗೋಳಿ ರಸ್ತೆ ದುರವಸ್ಥೆ. ಕಾಮಗಾರಿ ನಡೆಸುವುದಕ್ಕೆ ಸ್ಥಳೀಯರ ಅಡ್ಡಿ. ಕಳಪೆ ಕಾಮಗಾರಿಗೆ ಸಿದ್ಧತೆ ಎಂದು ಆರೋಪ. ಹೋರಾಟದ ಮುನ್ನೆಚ್ಚರಿಕೆ. ಇಲ್ಲಿಗೆ ಈ ವಾರ್ತಾ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.